ನಮಸ್ಕಾರ ಈವರೆಗೆ ನಾವು 1 ರಿಂದ 9 ರ ವರೆಗಿನ ಅಂಕಿಗಳನ್ನು ಬರೆಯೋದು ಹೇಗೆ ಅಂತ ನೋಡಿದೀವಿ ಈ ವಿಡಿಯೋದಲ್ಲಿ 10 ರ ಗುಂಪುಗಳಾಗಿಸುವುದು ಮತ್ತು ಸ್ಥಾನಬಲೆಯ ಕಲ್ಪನೆಯನ್ನು ಮಕ್ಕಳಿಗೆ ಹೇಗೆ ಕಲಿಸಬಹುದು ಅನ್ನೋದನ್ನ ನೋಡೋಣ ಎನ್ಸಿಆರ್ಟಿ ಯಲ್ಲಿ ಪ್ರಸ್ತಾಪಿಸಿದಂತೆ ಸ್ಥಾನಬಲೆಯ ಬಗ್ಗೆ ಮಕ್ಕಳ ಕಲಿಕಾ ಸಾಮರ್ಥ್ಯ ಏನಿರುತ್ತದೆ ಅಂತ ನೋಡೋಣ गणित मूल क्रियेगळन्नु दशमांश पद्धति तुम्बा आवश्यक दशमांश पद्धतिया कलिकेगे स्थानबेलेय कल्पने अन्नोदु कोर अंद्रे तिरुळु इद्दंते स्थानबेले पाठवन्नु चेन्नागि साकष्टु समय बळसि माडबेकु अंत हेळबहुदु एरडने तरगति ओंदु मत्तु एरडने तरगतिय मक्कळु ओंदरिंद 99 रवरेगे बरेयुवुदन्नु ओदुवुदन्नु कल्तिरबेकु ಹಾಗೆ 3ನೇ ತರಗತಿಯವರು 3 ಅಂಕಿ ಸಂಖ್ಯೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿರಬೇಕು 4 ಮತ್ತು 5ನೇ ತರಗತಿಯಲ್ಲಿ 4 ಮತ್ತು 5 ಅಂಕಿ ಸಂಖ್ಯೆಗಳನ್ನು ನಿರರ್ಗಳವಾಗಿ ಓದೋದು ಬರೆಯೋದು ಮತ್ತು ಮೂಲ ಕ್ರಿಯೆಗಳನ್ನು ಮಾಡೋದು ತಿಳಿದಿರಬೇಕು ಅಂತ ಎನ್ಸಿಆರ್ಟಿ ಹೇಳುತ್ತೆ ಈಗ ಸ್ಥಾನಬಲೆಯನ್ನು ಕಲಿತಾ ಕಲಿತಾ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಬಳಸಿ ಮಕ್ಕಳಿಗೆ ಚೆನ್ನಾಗಿ ರೂಢಿ ಆದಾಗ ಏನಾಗುತ್ತೆ ಅಂದ್ರೆ ಅದು ಅಮೂರ್ತತೆಯತ್ತ ಹೋಗಿರ್ತಾರೆ ಎಲ್ಲಿವರೆಗೆ ಅಂದ್ರೆ ಸಂಖ್ಯೆಗಳನ್ನು ಅಂಕಿಗಳನ್ನು ನೋಡಿದಾಗ ಅವರು ಬರಿ ಅಮೂರ್ತ ಕಲ್ಪನೆಯಲ್ಲೇ ಕಳೆದು ಹೋಗೋ ಸಾಧ್ಯತೆ ಇದೆ 4ನೇ ಮತ್ತು 5ನೇ ತರಗತಿಯ ಮಕ್ಕಳಿಗೆ ಎಷ್ಟು ದೊಡ್ಡ ಸಂಖ್ಯೆ ಕೊಟ್ಟರೂ ಕೂಡ ಅದರ ಹಿಂದೆ ಒಂದು ಪ್ರಮಾಣ ಇದೆ ಅನ್ನೋ ತಿಳುವಳಿಕೆ ಇರಬೇಕು ಅದನ್ನ ಹೇಗೆ ಮಾಡೋದು ನಾವು ಇಲ್ಲಿ TLM ಗಳನ್ನು ಬಳಸಿಕೊಂಡು ಪಾಠ ಮಾಡಿದಾಗ ಪ್ರತಿ ಒಂದು ಸಂಖ್ಯೆಯ ಹಿಂದೆ ಒಂದು ಪ್ರಮಾಣ ಇದೆ ಅನ್ನೋ ಕಲ್ಪನೆ ಅವರಿಗೆ ನಿರಂತರವಾಗಿ ಇರುತ್ತೆ ಅಲ್ವಾ ಅದಕ್ಕೋಸ್ಕರ ನಾವು TLM ಬಳಸಿಕೊಂಡು ಪಾಠ ಮಾಡಬೇಕು ಹಾಗೆ ಸಂಖ್ಯೆಗಳ ವಿಸ್ತಾರ ರೂಪ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯೋದು ಆಗ ಅದರ ಬಗ್ಗೆ ತಿಳುವಳಿಕೆ ಹೆಚ್ಚಾಗುತ್ತೆ ಸ್ಥಾನಬೆಲೆ ಬಗ್ಗೆ ಎಷ್ಟು ಗೊತ್ತಿದೆ ಅಂತ ಗೊತ್ತಾಗುತ್ತೆ ಈ ಉದಾಹರಣೆಗೆ 3457 ಅಂತ ಒಂದು ಸಂಖ್ಯೆಯನ್ನ ಮಗು ನೋಡ್ತಾನೆ ಇದರಲ್ಲಿ 3 ಎನ್ನುವ ಒಂದು ಅಂಕಿ ಇದೆ 3457 ರಲ್ಲಿ 3 ಅಂತ ಇದೆಯಲ್ವಾ ಆ 3 ಅಂದ್ರೆ ಏನು ಆ 3 ರ ಹಿಂದೆ 3000 ಅನ್ನೋ ಪ್ರಮಾಣ ಇದೆ ಇದು ಮಕ್ಕಳಿಗೆ ಸದಾ ತಿಳಿದಿರಬೇಕು ಅದು ನಮ್ಮ ಉದ್ದೇಶ ಇದಲ್ಲದೆ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಹೋಲಿಕೆ ಮಾಡೋದು ದೊಡ್ಡ ಸಂಖ್ಯೆಗಳನ್ನು ಎರಡು ಸಂಖ್ಯೆ ಅಥವಾ ಎರಡರಿಂದ ಜಾಸ್ತಿ ಸಂಖ್ಯೆಗಳನ್ನು ಹೋಲಿಕೆ ಮಾಡಿದಾಗ ಸ್ಥಾನಬೆಲೆಯ ಪರಿಕಲ್ಪನೆ ಚೆನ್ನಾಗಿ ಗೊತ್ತಿದ್ರೆ ಅವರು ತಪ್ಪುಗಳನ್ನು ಮಾಡೋ ಸಾಧ್ಯತೆ ಬಹಳ ಕಡಿಮೆ ಹಾಗೆ ಜಿಗಿತ ಎಣಿಕೆಯನ್ನು ಮಕ್ಕಳಿಗೆ ಕಲಿಸಬೇಕು ಸಂಖ್ಯಾ ವಿನ್ಯಾಸ ದೊಡ್ಡ ತರಗತಿಗೆ ಹೋದಷ್ಟು ಕೂಡ ಸಂಖ್ಯಾ ವಿನ್ಯಾಸಗಳು ಕ್ಲಿಷ್ಟಕರವಾದ್ದು ಅವರು ಕಲಿತಾ ಹೋಗ್ತಾರೆ ಮತ್ತು ಅವರೇ ಸಂಖ್ಯಾ ವಿನ್ಯಾಸವನ್ನು ಮಾಡ್ತಾ ಮೋಜಿನ ಗಣಿತವನ್ನು ಅವರೇ ಮಾಡ್ತಾ ಹೋಗ್ತಾರೆ ಅದಕ್ಕೆ ನಾವು ಪ್ರೋತ್ಸಾಹ ಕೊಡುವ ಹಾಗೆ ಇರಬೇಕು